लक्ष्मी निवास निर्वध्य गुणैक सिंधु संसार सागर समुत्तर नैक सेतु वेदांत वेद्य निज वैभव भक्त भोग्य श्री वेंकटाचलपति तव सुप्रभातम एडकोंडवाडा गोविंदा गोविंदा नी दय्य नाकु बेकु स्वामी बेकु एडकोंडवाडा तंड्री कापाड़ स्वामी कापाड़ स्वामी कापाड़ ಸೈಕಲ್ ಮಾರಕ್ ಬಂದಿದ್ದೀನಿ ಬಂದ್ ನೋಡ್ತೀರಾ ನಾಕು ಕನ್ನಡ ರಾದು ಇದಿಗಾ ತೆಲುಗು ತೆಲುಗುಲೋ ಚೆಪ್ಪು ಓ ತೆಲುಗು ದೇಶಮ್ಮ ಇಕ್ಕಡ ಚೂಡಂಡಿ ನಾದಿ ಅಮಾಲಿ ಅದಲ್ಲ ನಾ ಸೈಕಲ್ ಅಮಾಲಿ ಎಂತ ಕೊಡ್ತಾವ ಕೊಡ್ತಾವ ನಾನು ಕೊಡ್ತಾವ ಉದಯನೇ ಕೊಡ್ತಾವ ನೋ ಫೈಟಿಂಗ್ ನಾ ಸೈಕಲ್ ಇಸ್ತಾನು ఇదే నన్ను సైకిల్ నా అప్ప నాకు వదిలిపోయిన ఒకే ఒక ఆస్తి మీరు రెండు నూరియండి చాలు సైకిల్ వంద రూపాయల నేను పోతీని అట్లీస్ట్ వంద నూరు రూపాయలు కూడా సాకు వంద నూరే ఈడుకు చేయగలిగా చస్తయ్యవను చస్తయ్యవను వంద ఇస్తా నైనా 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 తమాషా మాడబడకణ దొడ్డు మనసు చేసి వంద 90 రూపాయలు కూడా సాకు కుదరదయ్యా వంద ఇస్తా ఏడుకొండల వాడ మూడు నామడ నాన్న మగనే వంద 80 రూపాయలు కూడా సాకు ఉదయాన్నే ఇలాంటి బేరం దొరికింది ఏమిట్రు దేవుడు ఇదిగో పయ్యా ఇదిగో కావాలంటే 100 రూపాయలు ఇస్తా ఇస్తే లేకపోతే ఫో అబ్బా 80 రూపాయలు కేళ్ళ 100 రూపాయలు కొడతాను పెద్ద నన్ను మగ ఇదిగో అబ్బాయి ఎక్కడ పోతావు సైకిల్ తాళం కర్ణాటకదల్లి ఎత్తుకోండు కన్నడ బరల్లా అంత్యా మొదలు కన్నడ కలి ఆమెలు కీ కొడుతీని నిజమే ಯಾರು ಇದನ್ನ ಕೊಡ್ಸಿದ್ದು ಅವತ್ ಬಂದಿದ್ರಲ್ಲ ಕನ್ನಡಕ ಮಾಮ ಅವ್ರು ಕೊಡ್ಸಿದ್ದು ಅವರು ಅಜ್ಜಿ ಜೊತೆ ಒಳ್ಳೆ ಮಾತಾಡ್ತಾ ಇದಾರೆ ನೇನ್ ಹೋತೀನಿ ಅಟ್ಲೀಸ್ಟ್ ಒಂದು 100 ರೂಪಾಯಿ ಕೊಡ ಸಾಕು ಒಂದು 100ರೇ ಈಡುಕು ಸೇಗಿಲ್ಗಾಸ್ತೇ ನಿನಗೆ ನಮೋ ನಮಃ ಏನಿದು ನಿನ್ನ ಲೀಲೆ ಲೇವಯ್ಯ ಪೈಕಿ ಎಂದುಕು ಮೇಡಮ್ ಎಂದುಕು ಗಿಂದುಕು ನೀ ಅಡಗೋದು ನುವ್ ಇಚ್ಛೆ ಲಂಚ ನಾಕ್ ಇಷ್ಟ ಲೇದು ಚಚಾ ಅದು ಲಂಚಮು ಕಾದು ಮೇಡಮ್ ಈ ಬಡಪಾಯಿ ಪ್ರೀತಿಯಿಂದ ಇಚ್ಚೇದಿ ನನ್ನ ವಯಸ್ಸೇನು ನಿಮ್ಮ ವಯಸ್ಸೇನು ನನ್ನ ಮುಂದೇನೆ ನನಗೆ ತಿಳಿದೇ ಇರೋ ಭಾಷೆಯಲ್ಲಿ ಪ್ರೀತಿ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ ಚಚಾ ಪ್ರೀತಿಗೆ ಭಾಷೆನೇ ಇಲ್ಲ ಅಜ್ಜಿ ಅದು ಅದು ಒಂಥರ ಲಂಚ ಅಲ್ಲ ಅಜ್ಜಿ ಪ್ರಿಯ ಅಯ್ಯೋ ಮೇಡಮ್ ಇಲ್ಲಿ ನೋಡಿ ನಿಮ್ಮ ಆಫೀಸ್ ಸೆಕ್ರೆಟರಿ ಪೋಸ್ಟ್ಗೋಸ್ಕರ ಇದರಲ್ಲಿ ಅಡ್ವರ್ಟೈಸ್ಮೆಂಟ್ ಬಂದಿದೆ ಅದಕ್ಕೋಸ್ಕರ ಓಡಾಡಿ ಬಂದೆ ಅದೆಲ್ಲ ಫಾರ್ಮಾಲಿಟಿಗೋಸ್ಕರ ನೀವೇನ್ ಹೆದರಬೇಡಿ ನೀವ್ ಕೆಲ್ಸಕ್ಕೆ ಅಪ್ಲೈ ಮಾಡಿ ಮಿಕ್ಕಿದೆಲ್ಲ ನಾನ್ ನೋಡ್ಕೋತೀನಿ ಆ ಕೆಲ್ಸ ನಿಮ್ಗೆ ಜೀವನ ಅನ್ನೋದು ನಮ್ಮೂರ್ ರೋಡ್ ಇದ್ ಹಾಗೆ ಇದ್ರಲ್ಲಿ ಏರುಪೇರಿದೆ ಹಳ್ಳ ದಿಣ್ಣೆ ಇದೆ ಅಡ್ಡ ದಾರಿಗಳಿವೆ ಅನಿರೀಕ್ಷಿತ ತಿರುವುಗಳಿವೆ ಈ ರಸ್ತೆಗೆ ಕೊನೆಯೇ ಇಲ್ಲ ನಾವು ಹೋಗಬೇಕಾದ ರಸ್ತೆ ನಮ್ ಮುಂದಿದೆ ಅದರ ಆಯ್ಕೆ ನಮ್ ಕೈಲಿದೆ ಕೈ ನಮ್ ಹತ್ರನೇ ಇದೆ ನಮ್ ಭವಿಷ್ಯ ನಮ್ ಕೈಲಿದೆ ಯಾರಮ್ಮ ನೀನು ರೋಡಲ್ಲಿ ಬಸ್ ನಿಲ್ಲಿಸ್ತಾ ಇದೀಯಾ ಬಸ್ ಸ್ಟ್ಯಾಂಡ್ ಅಲ್ಲಿ ಇರ್ಬೇಕಾದ ಬಸ್ ಬಸ್ ಸ್ಟ್ಯಾಂಡ್ ಇಂದ ರೋಡ್ ಬಂದ್ಮೇಲೆ ರೋಡಲ್ಲಿ ಬಸ್ ನಿಲ್ಸೆ ಇನ್ನೆಲ್ಲ ನಿಲ್ಸಕಾತೆ ರೇ ನಮ್ದು ಪಂಚುವಾಲಿಟಿ ಬಸ್ 10 ಕಾಲಿಗೆ ಓಡೋ ಬಸ್ ನಿಮಗೋಸ್ಕರ 10:30 ಆದ್ರೂ ಬಸ್ ಸ್ಟ್ಯಾಂಡ್ ಅಲ್ಲೇ ಕಾಯ್ಕೊಂಡಿರಕಾಗುತ್ತಾ ನಮ್ ದೇಶದಲ್ಲಿ ಮಂತ್ರಿಗಳು ಇರೋವರೆಗೂ ನಮಗೋಸ್ಕರ ನೀವು ಕಾಯಲೇಬೇಕು ನಾನು ಅವರಿಂದನೇ ಲೇಟು ಈಗ ಟೈಮ್ ಎಷ್ಟು ಏದು ಬೇರೆ 10:35 10 ಡ್ರೈವರ್ ನಿಮ್ ವಾಚ್ ಅಲ್ಲಿ ಟೈಮ್ ಎಷ್ಟು 10:25 ಇದು ಬೇರೆ ನಿಂತೋಗಿದೆ ಯೋ ಕಂಡಕ್ಟರ್ ಮೊದಲು ನಿಮ್ ನಿಮ್ ಗಡಿಯಾರಗಳನ್ನ ಸರಿ ಮಾಡ್ಕೊಳ್ಳಿ ಆಮೇಲೆ ಪಂಕ್ಚುಯಾಲಿಟಿ ಬಗ್ಗೆ ಮಾತಾಡಿ ಸರಿ ಸರಿ ಟಿಕೆಟ್ ಕೊಡಮ್ಮ ರಾಜು ಟಿಕೆಟ್ ಕೊಡು 19:20 ಅಲ್ಲಿ ಹೋಗಿ ನಡಿ ಗೊತ್ತಿಲ್ಲದೆ ಓಟ್ ಹಾಕಿದ್ದಕ್ಕೆ ಇವ್ರ ಹತ್ರ ನಾನು ಅನಿಸ್ಕೋಬೇಕು ಚಚೆ ನಿನ್ ಟೈಮ್ ಚೆನ್ನಾಗಿಲ್ಲ ಅಂತ ಕಾಣುತ್ತೆ ನಿನ್ ಕಾಲ ನನ್ ಕಾಲಕ್ಕೆ ಕೊಟ್ಟು ನನ್ನ ಬೀಳ್ಸಿ ನೀನ್ ಸಾರಿ ಹೇಳ್ಬೇಕು ಅನ್ಕೊಂಡೆ ಆದ್ರೆ ನನ್ ಕಾಲ ನಿನ್ ಕಾಲ ಮೇಲೆ ಇಟ್ಟು ನಾನೇ ಸಾರಿ ಕೇಳ್ತೀನಿ ಸಾರಿ
ನಿನ್ನ ಆಟ ಅಲ್ಲ ನನ್ನ ಹತ್ರ ನಡೆಯೋದಿಲ್ಲ. ಇನ್ನೆರಡು ದಿನ ನಿನ್ನ ನಡೆಯಕ್ಕೂ ಆಗೋದಿಲ್ಲ. ಯೋ ಡ್ರೈವರ್, ನಾನು ಬಸ್ ಹತ್ತಿ 5 ನಿಮಿಷ ಆಯ್ತು. ನನ್ನ ಮುಖ ಏನ್ ನೋಡ್ತಾ ಇದೀಯಾ? ನನ್ನ ಮುಖದಲ್ಲ ರೋಡ್ ಇದೆ, ಮುಂದೆ ರೋಡ್ ನೋಡ್ಕೊಂಡು ಬಸ್ ಓಡ್ಸಯ್ಯ. ಅಬ್ಬಬ್ಬಬ್ಬಬ್ಬ, ಈ ಬಸ್ಗಿಂತಲೂ ಯೂರೇ ಸ್ಪೀಡ್ ಅಲ್ಲಪ್ಪ. ರಾಜು, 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 ಯಾಕೋ ಮನೆಗೆ ಹೋದೆ ಬೊಗಳು? ನಾನ್ ಯಾಕ ಮನೆಗೆ ಹೋಗ್ಲಿ? ನಾನ್ ಪಾಡನ್ನ ನೋಡ್ತಾ ಇದ್ದೆ. ಆ ಚೆನ್ನಪ್ಪ ಬಂದು ನನ್ನ ಒಬ್ಬನ್ಗೆ ಭಯ ಆಗತ್ತೆ ಎಂದ, ಅದಕ್ಕೆ ನಾ ಹೋದೆ. ಸುಳ್ಳು ಹೇಳ್ತಾ ಇದೇನು ನೋಡಮ್ಮ? ನನ್ ಪಾಡಿ ನನ್ ಪುಸ್ತಕ ಓದ್ತಾ ಇದ್ದೆ, ಬರಬರ ಅಂತ ಬಂದ. ಏನಯ್ಯ ಅಂದೆ, ಸಾಹೇಬ್ರನ್ ನೋಡ್ಬೇಕು ಅಂದ. ಅವ್ರಿಲ್ಲಪ್ಪ ಅಂದೆ. ಅವ್ರು ಬರೋರ್ಗು ನಾವ್ ಒಳಗಡೆ ಇರ್ತೀನಿ ಅಂತ ಒಳಗ್ ಹೋದ, ಈಗ ಹೊರಗ್ ಬಂದ. ಏನೋ ಏನ್ ದೊಡ್ಡ ಪೈಲ್ವಾನು, ನನಗ್ ಹೆದರಿಕೆ ಆಗತ್ತೆ ಅಂತ ನಿನ್ನ ಕರೆದ್ನ ನೋಡಿಮ್ಮ. ನಿನ್ ಮಾಡ್ತೇನೆ ನಡಿ, ಈಗ ಸುಳ್ಳು ಬೇರೆ ಹೇಳಕ್ ಶುರು ಮಾಡಿ. ಶುದ್ಧ ಇದ್ದಾನೆ ಇವನೇ, ಹೀಗೆ ಇವ್ರಪ್ಪ. ಅಬ್ಬಬ್ಬಾ, ನಿನಗ್ ಸಾವಿರ ಸತಿ ಹೇಳಿದೀನಿ, ಆ ಮನೆಗ್ ಹೋಗ್ಬೇಡ, ಆ ಮನೆಗ್ ಹೋಗ್ಬೇಡ ಅಂತ. ಇದು ಬೇರೆ ನಿಮ್ ಅಪ್ಪಂತರ, ಬರ್ತಾ ಬರ್ತಾ ನಿಂಗ್ ಕೋಪ ಜಾಸ್ತಿ ಆಗ್ತದೆ. ಇವತ್ ನಿಂಗ್ ಸರಿಯಾಗಿ ಕೋಪ ಬಿಡಿಸ್ತೀನಿ ನೋಡು. ಅಪ್ಪ ಹೊಡೆದ್ರ ಅಪ್ಪ ಅಂತೇನೋ, ನಿನ್ಗೊಂದ್ ಪರೆ ಹಾಕಿದ್ರೆ ಎಲ್ಲ ಸರಿ ಹೋಗುತ್ತೆ. ಮಾಡ್ತೀನಿ ನೋಡ್ ನಿಂಗೆ. ಅಯ್ಯೋ, ಎಲ್ಲೋದ ಇವನು? ಇವ್ ನನ್ ಕೈಗ್ ಸಿಕ್ಲಿ ಇವತ್ತು. ಇವ್ನ ನಾನು ಆ ಮನೆಗ್ ಬರಲ್ಲ ಅನ್ಕೋತಿದ್ದು, ಅಲ್ಲೇ ಹೋಗಿ ಸೇರ್ಕೋತೇನೋ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದೀನಿ, ಬಾರ ಅವಳಿಗೆ. ಆಗಲ್ಲ, ನಾನ್ ದಿನ ಈ ಮನೆಗ್ ಬರ್ತೀನಿ, ಅದೇನ್ ಮಾಡ್ತೀಯ ಮಾಡ್ಕ. ಯು ಡ್ಯಾಮ್ ಇಟ್, ಥ್ಯಾಂಕ್ ಯು. ಯು ಸ್ಟೂಪಿಡ್, ಥ್ಯಾಂಕ್ ಯು ವೆರಿ ಮಚ್. ಯು ಸ್ಕಾಂಡ್ರಲ್, ಥ್ಯಾಂಕ್ಸ್ ಅ ಲಾಟ್. ಯು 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 ಡ್ಯಾಮ್ ಇಟ್, ಥ್ಯಾಂಕ್ ಯು. ಯು ಸ್ಟೂಪಿಡ್, ಥ್ಯಾಂಕ್ ಯು ವೆರಿ ಮಚ್. ಯು ಸ್ಕಾಂಡ್ರಲ್, ಥ್ಯಾಂಕ್ಸ್ ಅ ಲಾಟ್. ಅಮ್ಮ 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 ಪ್ಲೀಸ್ ಅಳ್ಬೇಡಮ್ಮ, ಇನ್ನೊಂದ್ಸಲಿ ಆ ಮನೆ ಹೋಗಲ್ಲಮ್ಮ, ತಪ್ಪಾಯ್ತಮ್ಮ. ಅಮ್ಮ ನೋಡಮ್ಮ, ಅಮ್ಮ ನಗಮ್ಮ, ಅಮ್ಮ ನಗಮ್ಮ, ಅಮ್ಮ ನಗಮ್ಮ. ಬದನೆಕಾಯಿ, ಈರುಳ್ಳಿ, ಬೀಟ್ರೂಟ್, ಆಲೂಗಡ್ಡೆ, ಮೂಲಂಗಿ, ಬೆಳ್ಳುಳ್ಳಿ, ಹುರುಳಿಕಾಯಿ. ಗುಡ್ ಮಾರ್ನಿಂಗ್. ಟೊಮೆಟೊ ಎಷ್ಟಪ್ಪ? ತಾಜಾ ಟೊಮೆಟೊಮ್ಮ, ತುಂಬಾ ಚೆನ್ನಾಗಿದೆ, 4 ರೂಪಾಯಿ. ಸರಿ, 1/2 ಕೆಜಿ ಟೊಮೆಟೊ ಕೊಡು. ಈ ಬೀಟ್ರೂಟ್ ಹೇಗೆ? ಅದು 4 ರೂಪಾಯಿ ಅಮ್ಮ. 4 ರೂಪಾಯ? ಹೌದಮ್ಮ. ಹ್ಮ್, 1/2 ಕೆಜಿ ಕೊಡು. ಈ ಮೂಲಂಗಿ ಎಷ್ಟು? ಅದು 4 ರೂಪಾಯಿ ಅಮ್ಮ. ನೀನ್ ವ್ಯಾಪಾರ ಮಾಡ್ತಾ ಇದೆಯೋ ತಮಾಷೆ ಮಾಡ್ತಾ ಇದೆಯೋ? ಕೆಜಿ ಮಾರ್ಕೆಟ್ ಅಲ್ಲಿ 1/2 ರೂಪಾಯಿ. ಅದು ಮಾರ್ಕೆಟ್, ಇದು ಕೈಗಾಡಿ. ಸರಿ ಸರಿ, 1 ಕೆಜಿ ಹಾಕು. ಸಾ, ಕಾಫಿ ತಗೊಳ್ಳಿ. ಜಾನಕಮ್ಮ, ನಮ್ಮ ಆಫೀಸ್ನಲ್ಲಿ ಕೆಲಸ ಮಾಡೋ ಸರ್. ಹ್ಮ್, ವಯಸ್ಸು 24, ಎತ್ತರ 5'6", ಓದಿರೋದು BA, ಈ ಕಂಪನಿಯಲ್ಲಿ 6 ವರ್ಷ ಸರ್ವಿಸು, ಒಂದೇ ಒಂದು ಗಂಡು ಮಗು, ಅವಳಿಗೆ ಅವನೇ ಜೀವ. ಸಾರ್, ಇಲ್ಲಿ ಬರೋದಕ್ಕೆ ಮುಂಚೆ ಎಲ್ಲ ತಿಳ್ಕೊಂಡೇ ಬಂದಿದ್ದೀನಿ, ನಿನ್ನ ವಿಷಯನೂ ನನಗೆ ಚೆನ್ನಾಗಿ ಗೊತ್ತು, ಸುಮ್ಮನೆ ಹೋಗು. ಅಯ್ಯ, ಕಾಫಿ ಕೊಟ್ಟು ಹೋಗಯ್ಯ. ಸಾರಿ ಸರ್. ಜೆರಾಕ್ಸ್ ಕಾಪಿ. ಯಾರಿವನು? ನನ್ನ ನಾಯ್ ತರ ಕರೀತಾನಲ್ಲ, ಬರಲಿ. ನನ್ ಮಗನೇ, ನನ್ನೇ ಕರೀತಾನಲ್ಲ ಇವನು. ಎಷ್ಟೇ ಆದ್ರೂ ನನ್ ಮಗ ತಾನೆ ಅವನು. ನಿಮ್ಮಮ್ಮ ಇಲ್ಲಿ. ತಪ್ಪಾಯ್ತು ತಪ್ಪಾಯ್ತು. ನಿನ್ನ ಹೆಸರೇನು? ರಾಜ. ವೆರಿ ಗುಡ್, ವೆರಿ ಗುಡ್. ನಿಮ್ಮ ಅಮ್ಮನ ಹೆಸರು? ಯಾಕೆ? ನಿಮ್ಮಮ್ಮ ಇಲ್ಲಿ. ತಪ್ಪಾಯ್ತು ತಪ್ಪಾಯ್ತು. ನಿನ್ನ ಹೆಸರೇನು? ರಾಜ.
ವೆರಿ ಗುಡ್ ವೆರಿ ಗುಡ್. ನಿಮ್ಮ ಅಮ್ಮನ ಹೆಸರು? ಯಾಕೆ ಹೆಂಗೈತೆ ಮೈಗೆ? ಚೆನ್ನಾಗಿದೆ. ಇವನೇನು ಒಳ್ಳೆ ರೌಡಿ ತರ ಆಡ್ತಾನಲ್ಲ. ನಿಮ್ಮ ಅಪ್ಪನ ಹೆಸರು ಹೇಳಪ್ಪ. ನಿಮ್ಮ ಅಪ್ಪನ ಹೆಸರು ಹೇಳು. ಸರಿ, ನನ್ನ ಕಿವಿಲಿ ಹೇಳು. ಮುಟ್ಟಾಳ. ಮುಟ್ಟಳು ಅಂಚು ಮುಟ್ಟಳ ನಿನ್ನ ಮುಟ್ಟಳು ನಿನ್ನ ರಾಜು. ಯಾಕೋ ಏನಾಯ್ತು? ಯಾಕೋ ಅಳ್ತಾ ಇದ್ಯಾ? ಯಾವನವನು? ಅದೇ ಎದುರುಗಡೆ ಮನೇಲಿ ನನ್ ತರನೇ ಕನ್ನಡಕ ಹಾಕೊಂಡಿದಾನಲ್ಲ ಅವನು. ಅವನ್ ಯಾಕೋ ನಿನ್ ಹೊಡ್ದ? ನಿಮ್ ಅಪ್ಪನ ಹೆಸರೇನು ಅಂತ ಕೇಳ್ದ, ಮುಟ್ಟಾಳ ಅಂದೆ, ಅದಕ್ಕೆ ಹೊಡೆದ್ಬಿಟ್ಟ. ನೋಡು, ಇನ್ಮೇಲೆ ಏನಾದ್ರೂ ನಿಮ್ ಅಪ್ಪನ ಹೆಸರು ಏನು ಅಂತ ಕೇಳಿದ್ರೆ ಮುಟ್ಟಾಳ ಅನ್ಬೇಡ, ಶತ ಮುಟ್ಟಾಳ ಅನ್ನು. ಆ ಫೈಲ್ಸ್ ಎಲ್ಲ ರೆಡಿ ಮಾಡ್ಬಿಡಿ. ಸರಿ ಸರ್, ಒನ್ ಮಿನಿಟ್. ಹಲೋ, ನಾನೇ ಮಾತಾಡ್ತಿರೋದು. ಯಶೋಧ ಹೋಗ್ಬಿಟ್ಲ, ನನ್ನ ಯಶೋಧ ಹೋಗ್ಬಿಟ್ಲ, ನನ್ನ ಹೆಂಡತಿ ಯಶೋಧ ಹೋಗ್ಬಿಟ್ಲಪ್ಪ, ನನ್ನ ಹೆಂಡತಿ ತೀರ್ಕೊಂಡ್ಬಿಟ್ಲು, ನನ್ನ ಹೆಂಡತಿ ತೀರ್ಕೊಂಡ್ಬಿಟ್ಲಪ್ಪ. ಯಶೋಧ ನನ್ನ ಬಿಟ್ಬಿಟ್ಟು ಹೊರಟೋದ್ಯಾ? 14 ವರ್ಷ ನನ್ನ ಜೊತೆ ಸಂಸಾರ ಮಾಡಿ ಒಬ್ಬನೇ ಬಿಟ್ಟು ಹೊರಟೋದ್ಯಾ? ಇಲ್ಲ, ನಾನಿರಲ್ಲ, ನೀನಿಲ್ಲ ನಾನಿರೋದಿಲ್ಲ, ನಾನು ಸಾಯ್ತೀನಿ. ಬಿಡಿ ನನ್ನ, ಬಿಡಿ ನನ್ನ, ಬಿಡಿ ನನ್ನ ಯಶೋಧ. ರಾಜು ರಾಜು, ಏನು ನಮ್ಮಪ್ಪ ಕರೀತಾ ಇದ್ದಾರೆ? ನಮ್ಮಪ್ಪನ? ಅವನ ಹತ್ರ ಯಾಕೆ ನೀನ್ ನಮ್ಮಪ್ಪ ಅಂತ ಹೇಳ್ದೆ? ನೀ ನಮ್ಮಪ್ಪನ? ಹೌದು. ಯಾರು ಹೇಳಿದ್ದು? ಯಾರು ಯಾಕೋ ಹೇಳ್ಬೇಕು, ನಾನ್ ನಿನ್ ತಾಯಿ ಗಂಡಂದ್ಮೇಲೆ ನಾನ್ ನಿಮ್ಮಪ್ಪ ತಾನೆ. ಅದೆಲ್ಲ ಸುಳ್ಳು. ಅಯ್ಯೋ, ಮತ್ತಿದು ಯಾರಿದು? ಅಮ್ಮ. ಪಕ್ಕದಲ್ಲಿ ನೀನು? ನಾನೇನ್ ಮಾಡ್ತಾ ಇದ್ದೀನಿ? ಫೋಟೋ ತೋರಿಸ್ತಾ ಇದೀಯಾ? ಫೋಟೋದಲ್ಲಿ ಏನ್ ಮಾಡ್ತಾ ಇದೀನಿ? ನಮ್ಮಮ್ಮ ನಪ್ಕೊಂಡಿದ್ಯಾ? ಅಂದ್ಮೇಲೆ ನಾನ್ ತಾನೇ ನಿಮ್ಮಪ್ಪ? ನಾನು ನಮ್ಮಮ್ಮ ನಪ್ಕೊಂತೀನಿ. ಲೋಲೋಲೋ, ನೀನು ಅಪ್ಕೊಳ್ಳೋದಕ್ಕೂ ನಾನು ಅಪ್ಕೊಳ್ಳೋದಕ್ಕೂ ವ್ಯತ್ಯಾಸ ಇಲ್ವೇನು? ಏನು ಇಲ್ಲ, ನಾನು ನಮ್ಮಮ್ಮನ್ನ ಹೀಗೆ ಅಪ್ಕೊಳ್ಳೋದು. ನಾ ಬರ್ತೀನಿ, ಟೈಮ್ ಆಯ್ತು. ಇರೋ, ನಿನ್ಗೆ ಹೀಗೆ ಹೇಳಿದ್ರೆ ಅರ್ಥ ಆಗಲ್ಲ.